ಬೀಜ ಆಯ್ಕೆ ಮಾಡೋದು ಬೀಜ ಉಪಚಾರ ಮಾಡೋದು ಅದನ್ನು ತಿಳಿಸ್ಕೊಡ್ತೇನೆ ನೀವು ಅದನ್ನು ನೋಡೋದು ಅಂತಂತಂದ್ರೆ ಒಂದು ಪಾತ್ರೆ ಬೇಕಾಗ್ತದೆ ಅದರಲ್ಲಿ 1 ಕೆಜಿ ಉಪ್ಪು ಬೇಕಾಗ್ತದೆ ಅದಕ್ಕೆ ಅನಂತರ ಒಂದು 2 ಕೆಜಿ ಭತ್ತ ಇದೆ ರೀ ಇದು ಅಬ್ಲಾಸ ಅಂತ ಹೇಳಿ ಭತ್ತದ ಹೆಸರು ಒಂದು ಮೊಟ್ಟೆ ಇದೆ ರೀ ಅನಂತರ ಇದು ಅಡ್ಜಸ್ಟ್ ಪ್ರಾಬ್ಲಮ್ ಅಂತ ಹೇಳಿ ಬೇಕಾಗ್ತದೆ ರೀ ಇದು ರಂಜಕ ಕರಗಿಸುವ ಗೊಬ್ಬರ ಅಂತ ಹೇಳಿ ಇದು ಬೇಕಾಗ್ತದೆ ಆನಂತರ ಟೈಕೋಡ್ರಾಮ್ ಅಂತ ಹೇಳಿ ಇದು ಬೇಕಾಗ್ತದೆ ಪಾತ್ರೆ ತಗೋಬೇಕು ಅಂತ ಅದ ಈ ಪಾತ್ರೆದೊಳಗೆ ನೀರು ಹಾಕಿ ಈ ಬೀಜ ಆಯ್ಕೆ ಮಾಡ್ಕೋಬೇಕಾದ್ರೆ ಮೊದಲ ಫಸ್ಟ್ ತತ್ತಿನ ನೀರೊಳಗೆ ಬಿಡಬೇಕು ರೀ ಇದನ್ನ ಒಬ್ಬರು ಬಂದು ನೋಡ್ಬಾರ್ದು ಈಗ ನೋಡ್ರಿ ತತ್ತಿ ಈಗ ಇಲ್ಲಿ ಕುಂತು ಬಿಟ್ಟತಿ ಈಗ ಹೌದಲ್ರಿ ಈ ತತ್ತಿ ತೆಗೆದು ಉಪ್ಪು ಹಾಕ್ಬೇಕು ರೀ ಉಪ್ಪಿನ ದ್ರಾವಣನ ಜಾಸ್ತಿ ಮಾಡ್ಕೊಂಡಾಗ ಮಾತ್ರ ಆ ತತ್ತಿ ತಳಗಡೆ ಕುಂತಿತ್ತಲ್ರಿ ಅದು ಮೇಲ್ಭಾಗ ಬರೋ ತನಕನೂ ಈ ಉಪ್ಪಿನ ದ್ರಾವಣ ಜಾಸ್ತಿ ಮಾಡ್ಕೋತೈತಿ ಇದನ್ನ ಈ ರೀತಿ ಕರಗಿಸ್ಬೇಕ್ರಿ ಇದನ್ನ ಈ ರೀತಿ ಕರಗಿಸ್ಕೋವಂತನ ಕರಗಿಸಿದ ನಂತರ ಈ ಮತ್ತೆ ಈ ಮಟ್ಟಿನ ನೀರೊಳಗೆ ಬಿಡ್ಬೇಕ್ರಿ ಅದನ್ನು ಈ ಕರಗುತನ ಸ್ವಲ್ಪ ಇದನ್ನು ಕೈಯಾಡಿಸಿ ಉಪ್ಪನ್ನು ಕರಗಿಸ್ಬೇಕು ನೀರೊಳಗೆ ಒಂದು ಬೊಟ್ಟೆ ಎಷ್ಟು ನೀರು ಹಾಕ್ಬೇಕು ಬೊಟ್ಟೆ ಒಂದು ಬೊಟ್ಟೆ ದೊಡ್ಡದನ್ನ ಇರ್ತತಿ ಸಣ್ಣದನ್ನ ಇರ್ತತಿ ಮೇಲಾಗಿ ನಮ್ಮ ಭೂಮಿಗೆ ಬಿತ್ತನೆ ಮಾಡುವಂಥ ಬೀಜವನ್ನು ನಾವು ಎಷ್ಟು ಮಾಡ್ಕೋಬೇಕು ಅನ್ನೋವಂಥದ್ದು ಪ್ರಮಾಣ ಇರ್ತದಲ್ರಿ ಆ ಪ್ರಮಾಣದ ಮುಖಾಂತರನ ಒಂದು ಬುಟ್ಟಿಗೆ 5-6 ಕೆಜಿ 6 ಲೀಟರ್ ನೀರನ್ನು ಹಾಕ್ಬೋದು ಮೇಲಾಗಿ 10 ಲೀಟರ್ನೂ ನೀರು ಹಾಕ್ಬೋದು ನಮ್ಮ ಭೂಮಿ ಜಾಸ್ತಿ ಬಿತ್ತದೈತೆ ಅಂತಂದ್ರೆ ನೀರು ಜಾಸ್ತಿ ಹಾಕೋಬೇಕು ಆ ಉಪ್ಪಿನ ದ್ರಾವಣನ ಇದು ಮಟ್ಟಿ ಮೇಲ್ಗಡೆ 8ನೇ ಭಾಗ ನಿಮಗೆ ಉಪ್ಪಿನ ದ್ರಾವಣ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದ್ರು ಮ್ಯಾಗ ತತ್ತಿ ಮ್ಯಾಗ ಬರ್ಬೋದಲ್ಲ ಇನ್ನು ನೀವು ಜಾಸ್ತಿ ಮಾಡ್ಕೊಂಡ್ರಿ ಅಂತಂದ್ರೆ ಈ ಭತ್ತದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಇದು ಹಾಕಿಬಿಡ್ತದ್ರಿ ಅದು ಏನಾಗ್ತದೆ ಇದು ಕರೆಕ್ಟ್ ಇದು ನಿಮಗೆ 8ನೇ ಭಾಗ ಇದು ಹೊಸದಾಗಿ ಮತ್ತೊಂದು ಬಂದತ್ತಲ್ರಿ 8ನೇ ಭಾಗ ಸಣ್ಣದು 4ನೇದಿಂದ 8ನೇ ಭಾಗ ಅಷ್ಟು ಕಂಡುಕೊಂಡ್ರೆ ಈ ಭತ್ತಕ್ಕೆ ಅದಕ್ಕೆ ಕರೆಕ್ಟ್ ಬೀಜ ಆಯ್ಕೆ ಆಕತ್ತೆ ಅಂತ ತಿಳ್ಕೊಬೇಕಾಗತ್ತೆ ಉಪ್ಪು ಹಾಕಿದ ದ್ರಾವಣ ಕಡಿಮೆ ಆಗಿತ್ತು ಮತ್ತು ಈಗ ಉಪ್ಪು ಹಾಕಿ ದ್ರಾವಣ ಕರೆಕ್ಟ್ ಮಾಡಿದ ಈಗ ತತ್ತಿಯನ್ನು ಬಿಟ್ಟಿವಲ್ರಿ ಈಗ ತೆಗೆದು ನೀವು ಭತ್ತ ಏನು ನೀವು ಆಯ್ಕೆ ಮಾಡ್ಕೊಳ್ಳಿರ್ತಾವಲ್ರಿ ಮನೆಯೊಳಗೆ ಅವನ್ನ ಹಾಕ್ಬೇಕ್ರಿ ಅವನ್ನ ಇದೇ ರೀತಿನೇ ಇದ್ರೊಳಗೆ ಹಾಕಿಬಿಡ್ತೀರಿ ಈಗ ಅವನು ಈಗ ಭತ್ತ ಹಾಕಿಂದ ಈಗ ನೋಡ್ರಿ ಈಗ ಸುಮಾರು ಜೋಳ ಬಂದೈತ್ರಿ ಈಗ ಮ್ಯಾಲ ಆಗಲೇ ಇನ್ನು ಕೈಯಾಡಿಸಿಲ್ಲ ಇದು ಇನ್ನೂ ಅದಾವ್ರಿ ಅದ್ರ ಒಳಗೆ ಜೋಳ ಇದನ್ನೆಲ್ಲ ತೆಗಿಬೇಕು ಈಗ ನಾವು ಈ ಮ್ಯಾಲಿಂದ ಇದನ್ನೆಲ್ಲ ಈಗ ಮತ್ತೆ ಕಾಯಿ ಜೋಳ ಅಂತ ಬರ್ತತಿ ಗಟ್ಟಿ ಗಟ್ಟಿ ಭತ್ತದಾಗ ಅದ್ರಾಗ ಮೂರ್ ತರ ಇರ್ತತ್ರಿ ಗಟ್ಟಿ ಭತ್ತ ಒಂದ್ ಇರ್ತತ್ರಿ ಆನಂತರ ಕಾಯಿ ಜೋಳ ಭತ್ತ ಅದ್ರಾಗ ಜೋಳ ಅಂತ ಇದನ್ನ ನಾವು ಬಿತ್ತಾಕ ಮೊದಲ ಏನ್ ಮಾಡ್ತೇವಪ್ಪ ಅಂತಂದ್ರೆ ಚೀಲ ಬಾಯಿ ಉಚ್ಚತೈತಿ ಹಸ್ ಮಾಡೋದೈತಿ ಈ ರೀತಿ ಕೈಯಾಡಿಸ್ಬೇಕ್ರಿ ಅದನ್ನ ಅದರಲ್ಲಿರ್ತಕ್ಕಂಥದ್ದು ಎಲ್ಲ ಕಡ್ಡಿ ಕಸರು ಎಲ್ಲ ಮೇಲ್ಗಡೆ ಬಂದ್ಬಿಡ್ತಂದ್ರೆ ಆ ರೀತಿನ ಇದನ್ನ ಇದರಲ್ಲಿ ಇರ್ತಕ್ಕಂಥದ್ದು ಕಾಯಿಜೋಳು ಭತ್ತ ಅದು ಎಲ್ಲ ತಳ್ಕೊಂಡಿರ್ತೈತ್ರಿ ಗಟ್ಟಿ ಅಂದ್ ಇದು ಜೋಳು ಕಾಯಿಜೋಳು ಕಡ್ಡಿ ಕಸರು ಹೊಲಸು ಎಲ್ಲ ಬಂದ್ಬಿಡ್ತೈತ್ರಿ ಅದು ಅದನ್ನು ಈ ರೀತಿ ತೆಗಿಬೇಕ್ರಿ ಇದನ್ನ ಹಿಂಗೆ ಶುದ್ಧವಾಗಿ ಹಿಂಗೆ ತೆಗಿಬೇಕ್ರಿ ಹಿಂಗೆ ಇದನ್ನು ನೋಡ್ರಿ ಯಜಮಾನ್ರಿ ಈಗ 3 ಕೆಜಿ ಭತ್ತನ ಈ ಉಪ್ಪಿನ ದ್ರಾವಣ ಮಾಡ್ಕೊಂಡು ಹಾಕಿದಾಗ ಇಷ್ಟು ಕಾಯಿಜೋಳು ಮತ್ತು ನಂತರ ಜೊಳ್ಳು ಕಡ್ಡಿ ಕಸರೆಲ್ಲ ಹೊಲಸು ಇಷ್ಟು ಇದ್ರೊಳಗಡೆ ಬಂತ್ರಿ ಈಗ ಹೌದ್ರೆ ಈ ರೀತಿನ ಈ ಉಪ್ಪಿನ ದ್ರಾವಣ ನೀರು ಇರ್ತದಲ್ರಿ ಸುಮ್ಮನೆ ಖಾಲಿ ವೇಸ್ಟ್ ಜಾಗದಾಗ ಹಾಕೋ ಬದಲಿನ ಇದನ್ನು ತೆಂಗಿನ ಮರಕ್ಕಾದರೂ ಹಾಕಿದ್ರೂ ಒಳ್ಳೆಯದ್ರಿ ಇದು ತೋಳದಿಂದ ನಂತರ ಇದನ್ನು ನೀರು ಬಸ್ಕೊಂಡು ಬಂದಿಂದ ಶುದ್ಧವಾದ ನೀರಿನಿಂದ 1-2 ಸಲ ತೊಳಿಬೇಕ್ರಿ ಮತ್ತೆ ಇದನ್ನು ತೊಳೆದವ್ರಲ್ರಿ ಈಗ ಈಗ ಇನ್ನೊಂದು ಸಲ ತೊಳಿ ನೀವು
ಅದರಿಂದ ಎರಡು ತೊಳೆದ್ವಲ್ರಿ ಈಗ ತೊಳೆದಿಂದ ಈ ರೀತಿ ಎಲ್ಲ ಚೊಕ್ಕಾಗಿ ಬಸದಿಂದ ತಾಡಪತ್ರ ಚೀಲದಲ್ಲಿ ಹಾಕ್ಬೇಕು ರೀ ಅದನ್ನು. ಹೌದು ಮೂರು ಸಲ ನಾವು ಭತ್ತ ತೊಳೆದಿಂದ ಈ ಒಂದು ಚೀಲ ಪ್ಲಾಸ್ಟಿಕ್ಕಿನ ಚೀಲದೊಳಗೆ ಹಾಕ್ಕೊಂಡು ಗುಂಪಿನ ಅದನ್ನು ಭತ್ತ ಸುರಿದಾಗ ಭತ್ತದಲ್ಲಿರ್ತಕ್ಕಂಥ ನೀರನ್ನು ಬಸಿತನ್ನು ಹೋಗ್ತೈತೆ ರೀ. ಆ ನಂತರ ಈ ಜೀವಾಮೃತ ಅಂತೇಳಿ ಅದು ಗೊಬ್ಬರ ಇರ್ತದಲ್ಲ, ಇದನ್ನು ಮೂರು ವಿಧಾನಗಳದಾವು ಯಾವ್ಯಾವು ಅಂತಂತಂದ್ರೆ ಅಜಸ್ಪಿರ್ಲೇಮ್ ಐತ್ರಿ, ಅದನ್ನು 40 ಗ್ರಾಮ್ ಹಾಕ್ಬೇಕು ರೀ ಅದನ್ನು. ಆ ನಂತರ ರಂಜಕ ಕರಗಿಸುವ ಗೊಬ್ಬರ ಐತ್ರಿ, ಅದನ್ನು 40 ಗ್ರಾಮ್ ಹಾಕ್ಬೇಕು ರೀ. ಆ ನಂತರ ಈಗ ಎಕರೆಗೆ ಈ ಸುಮಾರು ಎಷ್ಟು ಬಿತ್ತದ್ರಪ್ಪ ಅಂತಂದ್ರೆ 5 ಕೆಜಿ ಬಿತ್ತುವಂಥದ್ದು ಇದು ವಿಧಾನ. ನೋಡ್ರಿ 5 ಕೆಜಿಗೆ ಕುಡಿಸುವಷ್ಟು ಇದು ಈಗ 20 ಗ್ರಾಮು ಆಸ್ಪತ್ರೆ ಹಾಳೆಯಲ್ಲಿ ಹಾಕ್ಕೊಂಡ್ರೆ ಈ ಮಗುವಿನ ಥರ ಆಡಿಸ್ದಂಗೆ ಆಡಿಸಿದ್ರೆ ಎಲ್ಲ ಭತ್ತ ಏಕಾಗ್ಬಿಡುತ್ತೆ ಅದು ಹಿಂಗೆಲ್ಲ ಕರೆಕ್ಟ್ ಬೇಕಾಗಿ ಇದೆಲ್ಲ ಮಾಡಿದಾಗ ಎಲ್ಲ ಏಕಾಗತ್ತಲ್ರಿ ಅದನ್ನು ಈ ಒಂದು ಇಲ್ಲಿ ಜಗದ ನೋಡ್ರಿ. ಈಗ ಈ ಗೋಣಿ ಚೀಲದಿಂದ ಒಣಕುದ್ರದಿಂದ 5 ರಿಂದ 6 ನಿಮಿಷದಾಗ ಆರಿ ಬಂದ್ಬಿಡ್ತೈತೆ ರೀ. ಈಗ ನಾವು ಬೀಜ ಆಯ್ಕೆ ಮಾಡಿ ಈ ಬೀಜೋಪಚಾರ ಮಾಡಿದ ಇದ್ರಾಗ ಒಣಗಿಸ್ಬೇಕಪ್ಪ ಅಂತಂತಂದ್ರೆ ಯಾಕೆ ಇದ್ರಾಗ ಒಣಗಿಸ್ತೇವೆ ಇದ್ರಾಗ ಅಂತಂತಂದ್ರೆ ಅದು ಗೋಣಿ ಚೀಲ ಆದ್ರೆ ಇದು ರಂಜಕ ಗೊಬ್ಬರ ಐತಲ್ರಿ ಈ ಪೂರ ಮೆತ್ಕೊಂಡು ತೇವಾಂಶ ಇದು ಇರ್ತಕ್ಕಂಥದ್ದು ಎಲ್ಲ ಅದ ತೊಗೊಂಡ್ಬಿಡ್ತೈತಿ. ಅದ್ರ ಸಲುವಾಗಿ ಇದ್ರಾಗ ನಾವು ಬೀಜ ಉಪಚಾರ ಮಾಡ್ಬೋದು. ನಾವು ನಾಳೆ ಬಿತ್ತನೆ ಮಾಡ್ತೇವೆ ಅಂತಂತಂದ್ರೆ ರಾತ್ರಿನ ಇದನ್ನು ಬೀಜ ಆಯ್ಕೆ ಮಾಡಿ ಬೀಜೋಪಚಾರ ಮಾಡಿ ಕರೆಕ್ಟ್ ಇಟ್ಬಿಡೋದು.